ಹಾಯ್ ಎಲ್ರಿಗೂ. ಇವತ್ತು ನಾನು ಏನು ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ ನುಗ್ಗೆ ಸೊಪ್ಪಿಂದು ಚಟ್ನಿ. ಅದಕ್ಕೆ ಏನೇನು ಬೇಕು ಅಂದರೆ ಮೇನ್ಲಿ ನುಗ್ಗೆ ಸೊಪ್ಪು ಬೇಕು. ಅದಿಲ್ಲಿನ್ನೂ ಇಟ್ಕೊಂಡಿಲ್ಲ, ಯಾಕೆ ಅಂತ ಹೇಳ್ತೀನಿ. ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ, ಉಪ್ಪು, ಹುಣಸೆಹಣ್ಣು, ಹಸಿಮೆಣಸಿನ್ಕಾಯಿ, ಇದು ಶುಂಠಿ ಪೇಸ್ಟು. ನಾನು ಶುಂಠಿ ಹಾಗೆ ಇಟ್ಕೊಂಡಿಲ್ಲ. ಇದು ಗಾರ್ಲಿಕ್ಕು, ಉದ್ದಿನಬೇಳೆ, ಇದು ಅದು ಸ್ಪ್ರಿಂಗ್ ಆನಿಯನ್ ಅಂತಾರಲ್ವ, ಶಾಲೆಟ್ಸ್ ಏನು ಹೇಳ್ತಾರೆ ಅದಕ್ಕೆ, ಸಣ್ಣ ಈರುಳ್ಳಿ, ಅದು ಒಂದು ಸ್ವಲ್ಪ ಎಣ್ಣೆ ತೊಗೊಂಡಿದ್ದೀನಿ. ಹಾಯ್ ಗೈಸ್, ಟುಡೇ ಐ ಆಮ್ ಮೇಕಿಂಗ್ ಚಟ್ನಿ ವಿತ್ ಮೊರಿಂಗಾ ಸೀಡ್ಸ್ ಲೀವ್ಸ್. ಫಾರ್ ದಟ್ I have to take moringa leaves from my own garden, so I will take you there. For that we need cilantro, coconut, tamarind, salt, oil to fry. Green chili, this is Indian green chili, it will be very spicy. This is ginger paste, garlic, this is urad dal, and this is shallots. I have taken frozen because I did not have the fresh ones. Near my house in the store we did not get, so I always keep frozen varieties of shallot. Green chili also for the emergency I keep, even the garlic I keep. And ginger, usually I bring it, cut it and then freeze it, but now it's already over, so I did not bring. So right now we'll go and get the ಮೊರಿಂಗಾ ಲೀವ್ಸ್. ಇವಾಗ ಹೋಗಿಬಿಟ್ಟು ನಾವು ನುಗ್ಗೆ ಸೊಪ್ಪನ್ನ ತೊಗೊಂಡು ಬರೋಣ. ನಾನು ಯೂಶ್ವಲಾಗಿ ಗ್ರೀನ್ ಚಿಲ್ಲಿ ಮತ್ತು ಗಾರ್ಲಿಕ್ಕು, ಸಣ್ಣ ಈರುಳ್ಳಿ ಅದನ್ನೆಲ್ಲ ನಾನು ಫ್ರೋಝನ್ ತಂದು ಎಮರ್ಜೆನ್ಸಿಗೆ ಇಟ್ಕೊಂಡಿರ್ತೀನಿ. ನಮ್ಮ ಮನೆ ಹತ್ತಿರ ಇರೋದ್ರಲ್ಲಿ ಇರಲ್ಲ. ನಾವು 40 ಮಿನಿಟ್ಸ್ ಹೋಗಬೇಕು ತೊಗೊಂಡು ಬರೋಕ್ಕೆ, ತೊಗೊಂಡು ವಾಪಸ್ ಬರೋಕ್ಕೆ ಒಂದು 40 ಮಿನಿಟ್ಸು. ಸೊ ಅದಕ್ಕೆ ಇದು ಎಮರ್ಜೆನ್ಸಿಗೆ ಬ್ಯಾಕಪ್ ಅಂತ ಇದ್ದೇ ಇರುತ್ತೆ, ಯಾವಾಗಲೂ ತಂದು ಫ್ರೀಸ್ ಮಾಡ್ಕೊಬಿಟ್ಟಿರ್ತೀವಿ. ಸೊ ಇವಾಗ ನುಗ್ಗೆ ಸೊಪ್ಪನ್ನ ತೊಗೊಬರೋಕ್ಕೆ ಹೋಗೋಣ ನಾವು. ನೀವು ಬನ್ನಿ. ನಮ್ಮದೇ ಸಣ್ಣ ಗಿಡ ಇದೆ, ನಮ್ಮದೇ ಗಾರ್ಡನಲ್ಲಿ ಫ್ರೆಶ್ ಆಗಿ ಬೆಳೆದಿರೋದನ್ನು ತೊಗೊಂಬಂದು ಇವಾಗ ಯೂಸ್ ಮಾಡಬೇಕು. ಐ ವಿಲ್ ಬಿ ಟೇಕಿಂಗ್ ಯು ಟು ಮೈ ಗಾರ್ಡನ್. ಐ ಹ್ಯಾವ್ ಲೈಕ್ 3 or 4 plants. Last time I had 7. In that a few died in the winter. Now I think 4 I have. In that one is really big, that's on the ground. I will take you there and I will bring the leaves. ಈಗ ಬಂದೆ ಹೊರಗಡೆ. ಇದೆ ನಮ್ಮದು ಗಿಡ ನೋಡಿ, ಇಷ್ಟೇ ಇರೋದು, ತುಂಬ ಮರ ಅಲ್ಲ ಅದು ಗಿಡ ಇನ್ನು. ಸೊ ಇದರಲ್ಲಿ ನಾನು ಕಟ್ ಮಾಡ್ಕೊತೀನಿ ನನಗೆ ಬೇಕಾಗಿರೋ ಅಷ್ಟು ಮಾತ್ರ.